ಒಂದು ಸಹಸ್ರಾರು ಜನಕ್ಕೆ 16000 ಜನಕ್ಕೆ ವೀರ ಸಾವರ್ಕರ್ ಅವರ ನಿಜ ಜೀವನದ ಸತ್ಯತ ಸತ್ಯತೆಯನ್ನು ತಿಳಿಸಬೇಕು ಅನ್ನೋದಕ್ಕೋಸ್ಕರ ಸಾವರ್ಕರ್ ಸಾಮ್ರಾಜ್ಯ ಅನ್ನಂತ ಒಂದು ವಿಶೇಷ ಕಾರ್ಯಕ್ರಮವನ್ನ सरकारी पदवी पूर्व कॉलेज साइंस मैदान 22ನೇ तारीख शनिवार संजे 5 गंटे ना कार्यक्रम माता कार्यक्रम के राष्ट्र राष्ट्रवादी चिंतक वीर सावरकर मोम्मग श्री सात्यकी सावरकर बरता नम पुण्य ಜೊತೆಗೆ ಕರ್ನಾಟಕ ದೇವಸ್ಥಾನ ಸಂವರ್ಧನ ಸಮಿತಿ ರಾಜ್ಯ ಸಂಯೋಜಕರು ನಮ್ಮ ಪರಿವಾರದ ಒಂದು ಘಟಕ ಅದರ ರಾಜ್ಯ ಸಂಯೋಜಕರಾದ ಶ್ರೀ ಮನೋಹರ ಮಠದ ಮುನಿಯಪ್ಪನವರು ತ್ರವೇಲ ಕರೀತಿ ಅವರು ಕೂಡ ಬರ್ತಾ ಇದ್ದಾರೆ ಇದು ಸಮೂಹ ಗಾಯನಗಳು ಮಾತೆ ಪೂಜಕ ಸಾವರ್ಕರ್ರವರೇ ರಚನೆ ಮಾಡಿರುತ್ತ ಜಯೋಸ್ತುತೆ ಹಾಗೂ ಒಂದೇ ಮಾತ್ರ ಈ ಮೂರು ರಾಷ್ಟ್ರಭಕ್ತಿ ಗೀತೆಗಳನ್ನು ಶಿವಮೊಗ್ಗ ನಗರದ 600 ಜನ ಕನಿಷ್ಠ 600 ಜನ 1000 ಜನ ತಂಕನೂ ಆಗಬಹುದು ಅಂತ ನಾವು ಅನ್ಕೊಂಡಿದ್ದೀವಿ ಪ್ರತಿನಿತ್ಯ ಅಭ್ಯಾಸ ಮಾಡ್ತಾ ಇದ್ದಾರೆ 1000 ಜನ ಒಟ್ಟಿಗೆನೆ ಈ ಮೂರು ರಾಷ್ಟ್ರಭಕ್ತಿ ಗೀತೆಗಳನ್ನು ಒಂದೇ ವೇದಿಕೆಯಲ್ಲಿ ಹಾಡಲಿದ್ದಾರೆ ಶಿವಮೊಗ್ಗದ ಶ್ರೀಗಂಧ ಸಂಸ್ಥೆ ಮತ್ತು ಸಾಮಗ್ರಣ ಸಂಸ್ಥೆ ಇವತ್ತಿನ ತನಕ 100 ಕಾರ್ಯಕ್ರಮಗಳನ್ನು ಮಾಡಿದ್ದೇವೆ ಆದರೆ ಇದೇ 22ನೇ ತಾರೀಕು ಸಾವರ್ಕರ್ ಸಾಮ್ರಾಜ್ಯ ಅನ್ನಂತ ಒಂದು ಕಾರ್ಯಕ್ರಮ ನಾವು ಮಾಡ್ತಾ ಇದ್ದೇವೆ ಯಾವ ಸ್ವಾತಂತ್ರ್ಯಕ್ಕೋಸ್ಕರ ಹೋರಾಟ ಮಾಡಿದಂತ ಸ್ವಾತಂತ್ರ್ಯ ವೀರ ಸಾವರ್ಕರ್ ಅವರ ಜೀವನವನ್ನ ಈ ಚರ್ಚೆ ಆಗ್ತಾ ಇರುವಂತ ಸಂದರ್ಭದಲ್ಲಿ ಸತ್ಯ ಘಟನೆಗಳನ್ನು ಸಾರ್ವಜನಿಕರಿಗೆ ತಿಳಿಸ್ತಾ ಇದೀವಿ ಅದದು ಈ ಒಂದು ಕಾರ್ಯಕ್ರಮ ನಿಜಕ್ಕೂ ಕೂಡ 100 ಕಾರ್ಯಕ್ರಮ ಬೇರೆ ಮಾಡಿದ್ರು ಕೂಡ ಈ ಒಂದು ಸಾವರ್ಕರ್ ಸಾಮ್ರಾಜ್ಯ ಕಾರ್ಯಕ್ರಮದಿಂದ ನಮ್ಮ ಜನ್ಮ ಸಾರ್ಥಕ ಆಯ್ತು ಅಂತ ನನಗಂತೂ ಅನಿಸ್ತಾ ಇದೆ ಯಾಕೆ ಅಂತಂದ್ರೆ ಇವತ್ತು ಇಡೀ ಕರ್ನಾಟಕ ರಾಜ್ಯದಲ್ಲಿ ಸಾವರ್ಕರ್ ಬಗ್ಗೆ ಬಹಳ ಪೂಜ್ಯ ಭಾವನೆಯಿಂದ ಅನೇಕರು ಮಾತಾಡ್ತಾ ಇದ್ದಾರೆ ಇದು ಆಂದೋಲನ ಯಾವಾಗ ಶುರು ಆಗಿದೆ ಇದು ಯಾವಾಗ ನಮ್ಮ ದೇಶದಲ್ಲಿ ನಮ್ಮ ರಾಜ್ಯದಲ್ಲಿ ರಾಷ್ಟ್ರದ್ರೋಹಿ ಚಟುವಟಿಕೆಗಳನ್ನು ನಾವು ಬಾರಿ ಮಾಡುತ್ತೇವೆ ಕೊಲೆಗಳನ್ನು ನಾವು ಮಾಡಕ್ಕೆ ಶುರು ಮಾಡುತ್ತೇವೆ ಅಂತ ಹೆದರಿಸಕ್ಕೆ ನೋಡಿದ್ರು ಯಾವಾಗ ವಾಪಸ್ ಒದೆ ಬಿಳಕ್ಕೆ ಶುರುವಾಯಿತು ಬಾಯಿ ಮುಚ್ಚಿಬಿಟ್ಟಿದ್ದಾರೆ ಓ ಸರಿ ಇನ್ಯಾವುದೋ ಒಂದು ಹಬ್ಬದ ಸಂದರ್ಭದಲ್ಲಿ ಹಲಾಲ್ ಕಟ್ಟಿನ ಬಗ್ಗೆ ಬಾರಿ ಮಾತಾಡಬಹುದು ಯುಗಾದಿ ಒಂದು ಮಾತಿಲ್ಲಲ್ಲ ಅವರು ಈ ಸರಿ ಮುಸಲ್ಮಾನರು ಯಾಕಿಲ್ಲ ಸ್ವಾಭಾವಿಕ ಹಿಂದೂ ಸಮಾಜ ಎದ್ದಿದೆ ಈಗ ಅವರಿಗೆ ಸಿಗಂತ ಲಾಭ ದೇಶದ್ರೋಹಿ ಚಟುವಟಿಕೆಗೆ ಆ ಹಣ ಬಳಸ್ತಾರೆ ಬಾಂಬ್ ತಯಾರ ಮಾಡೋದಕ್ಕೆ ಭಯೋತ್ಪಾದನೆ ಚಟುವಟಿಕೆಗೆ ಮಾಡೋದಕ್ಕೆ ನಮ್ಮ ದುಡ್ಡು ಅವರಿಗೆ ಕೊಟ್ಟು ಅವರ ಏನು ನೈವೇದ್ಯ ಇಟ್ಟಿರ್ತಾರಲ್ಲ ನಮ್ಮ ದೇವರಿಗೆ ಕೊಟ್ಟು ನಮ್ಮ ದುಡ್ಡಿನಲ್ಲಿ ಅವರು ಲಾಭ ಮಾಡಿಸಿ ನಾವು ಬಾಂಬ್ ಹಾಕೋಣ ಯಾವ ಕಾರಣಕ್ಕೂ ಹಿಂದೂ ಸಮಾಜ ಇದು ಸಹಿಸಲ್ಲ ಇನ್ನೂ ಜಾಗೃತಿ ಆಗ್ತಾ ಇದೆ ದಿನೇ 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 ನಾನು ಅದಕ್ಕೋಸ್ಕರ ನನ್ನ ಅಭಿಪ್ರಾಯ ಅಂತ ಕೇಳಿದ್ರಿ ನನ್ನ ಜೀವನದಲ್ಲಿ ಇವತ್ತಿಂತದ್ದು ಕೂಡ ಅಲಾದ್ ಮುಟ್ಟಿಲ್ಲ ಒಂದೂ ಮುಟ್ಟಲ್ಲ ಅಲ್ಕಟ್ ನನಗಂತೂ ಒಂದು ಅರ್ಥ ಆಗಲ್ಲ ಯಾಕೆ ಅಂತಂದ್ರೆ ಅವ್ರ ದೇವರಿಗೆ ಅದನ್ನ ಏನಂತೀರಿ ನೀವು ಅದನ್ನ ನಾವಿಡ್ತೀವಿ ಅವರು ಅವ್ರ ದೇವರಿಗೆ ಇರ್ತಾರ ದೆಡೆಗೆ
ಅದನ್ನ ತಗೊಂಡು ನಮ್ಮ ದೇವರಿಗೆ ಇಡಬೇಕಂತೆ. ನಮ್ಗೆ ಗಾಚಾರನ ಸ್ಪಷ್ಟ ಹೇಳ್ತೀನಿ, ನಾನಂತೂ ನನ್ನ ಜೀವನದಲ್ಲಿ ಹಲಾಲ್ ಕಟ್ ಮಾಡಿದ್ದು ಮಾಂಸ ಒಂದು ಸಾರಿನೂ ತಿಂದಿಲ್ಲ, ತಿನ್ನೋದು ಇಲ್ಲ. ನೀವ್ ಹೇಳಿದ್ರಿ ಸರ್ ಕೆಲವು ವ್ಯಕ್ತಿಗಳಲ್ಲಿ ಅಲ್ಲ, ಈಗ ಹೇಳಕ್ ಕೇಳಿ, ನಾನೇನು ದಯವಿಟ್ಟು ಕೇಳಿ. PFI ಅಂತವರಿಗೆ ಇದು ವಿವಾದಿತ, ಯಾಕೆಂದ್ರೆ ನೀವು ಅಷ್ಟೊಂದು ರಾಷ್ಟ್ರ ಭಕ್ತರ ಫೋಟೋ ನೀವೇ ಕಣ್ಣಿಂದ ನೋಡಿದೀರಿ ಆ ಮಾಲ್ ಹತ್ರ. ಯಾಕೆ ವೀರ ಸಾವರ್ಕರ್ದ ಕಿತ್ತಾಕಿದ್ರು, ಯಾಕೆ ಜೈಲಿಗೆ ಹೋಗ್ಬಂದ್ರು? ಅವ್ರಿಗೆ ವಿವಾದಿತ, ನಮಗೆ ಆದರ್ಶ.